बनी कुत्कोळ्ळि अरे जेके हेगे गोत्ता इल्ल अदु नानु अदु एनिल्ल बेड बिडु एनु इल्ल ಏನಾಯ್ತು ಅಂದ್ರೆ ಹೆಂಡತಿ ಗಂಡನ ಜೊತೆ ಸಿಟ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾರೆ ಅಲ್ವಾ ಅತ್ತೆ ನೀವು ಇಬ್ರು ಒಂದೇ ಮನೆಯಲ್ಲಿ ಇಲ್ಲ ಅದನ್ನ ಹೇಳೋದಿಕ್ಕೆ ಒದ್ದಾಡ್ತಾ ಇದ್ದೀರಾ ಅಲ್ವಾ ಮಾವ ಜಕೆ ನಿನಗೆ ಹೇಗೆ ಗೊತ್ತಾಯ್ತು ಅಶ್ವಿನಿ ಹೇಳಿದ್ಲ ಅಶ್ವಿನಿ ಏನು ಹೇಳಿಲ್ಲ ಹೇಗೋ ಗೊತ್ತಾಯ್ತು ಬಿಡಿ ಏನ್ ಮಾವ ನೀವು ಹೀಗಾಯ್ತು ಅಂತ ಒಂದ್ ಫೋನ್ ಮಾಡಿ ಹೇಳಬಾರದ ನಿನಗೆ ಹೇಗೆ ಹೇಳೋದು ಜಕೆ ಮನೆ ಗಲಾಟೆನ ನಿನಗೆ ಹೇಳಿ ಸುಮ್ಮನೆ ನಿನಗೆ ಯಾಕೆ ತೊಂದರೆ ಕೊಡಬೇಕು ಅಷ್ಟಕ್ಕೆ ನೀನು ಹೇಳೋದ್ರಿಂದ ಸಮಸ್ಯೆ ಏನು ಪರಿಹಾರ ಆಗೋದಿಲ್ಲವಲ್ಲ ಸಮಸ್ಯೆ ಉಟ್ಕೊಂಡಿರದೆ ನನ್ನಿಂದ ಅಂದಮೇಲೆ ಪರಿಹಾರನ ನಾನೇ ಮಾಡಬೇಕಲ್ವಾ ಮಾವ ನೋಡಿ ಜಕೆ ಅದು ಹಾಗಲ್ಲ ನೋಡಿ ಮಾವ ನನಗೆ ವಿಷಯ ಏನು ಅನ್ನೋದು ಗೊತ್ತು ಹಾಗಾಗಿ ನೀವು ಬೇರೆ ಕತೆ ಹೇಳೋದು ಬೇಕಿಲ್ಲ ಹೇಳಿ ಎಲ್ಲಿದ್ದಾರೆ ಅತ್ತೆ ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಜಕೆ ನಾವೆಲ್ಲ ಪ್ರಯತ್ನ ಮಾಡಿದ್ದಾಯಿತು ಆದರೆ ಅವಳು ಬರಲಿಲ್ಲ ಇಲ್ಲಿ ಬಿಡು ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದೀನಿ ಅಂತ ನಾನು ಅನ್ಕೋತೀನಿ मावा नहीं वब्रे शिक्षे अन्भवस्ता एलू शिक्षे अतेगू कूड़ा नन के निमेल सिल अे मन बिटी यू इलाश Rari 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 ta rari ra, lari ra ra, ta ra ra ra, ta ra ra ra, turur tur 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 turi re. Nin helta irodu, haudu jeke, adre. ನನ್ನ ಮನಸು ಯಾಕ ಒಪ್ತಾ ಇಲ್ಲ ನಾನು ಬರಲ್ಲ ನೀನೀಗ ನಮ್ಮೆಲ್ಲರ ಜೊತೆಗೂ ಚೆನ್ನಾಗಿ ಇದ್ದೀಯಾ ಏನು ಸಮಸ್ಯೆ ಇಲ್ಲ ಎಲ್ಲ ಸರಿ ಆದ್ರೆ ಪ್ರತಾಪ್ ಅಂತ ಮೋಸ ಮಾಡ್ಬಿಟ್ರಲ್ಲ ಅನ್ನೋ ನೋವು ನನ್ನ ಮನಸಿಂದ ಹೋಗ್ತಾ ಇಲ್ಲ ಅತ್ತೆ नाने मावन तपना तपे अंदमले निम्देनते समस्या नोड़ मावा अश्विनी मेलिन काळजिगागि हीगेल्ल माडिद्रु अंत ननगे अर्थ आगिदे निम्गे अर्थ आगिल्वा नोड़ी अत्ते नीवु ई तर बेरे बेरे इरोदु एष्टु समस्येगळिगे कारण आगुत्ते अंत गोत्ता निमगे निम्मोब्बरु निर्धार एष्टोंदु जनर निम्मदि हाळु माड्ता इदे गोत्ता निमगे आ मावा अश्विनी तारा मानसी मते नीवु जेके आद्रे नन मनसाक्षी आया येन अत्ते नीवु ओळ्ळे 70ने इस्वे सिनिमागळल्लि डायलॉग बर्तिद्दल्ल आ तर हेळ्ता इद्दीरल्ल स्वल्प आरामागि योचने माडि नोडि तप्पु माडिदवनिगे तप्पिन बग्गे पश्चाताप आगि उगिरोगिदे नानु आरामागि ओडाड्ता इद्दीनि ನಿಮಗೇನ್ ಕಷ್ಟ ಹೇಳಿ ಈಗ ಊರಲ್ಲೆಲ್ಲ ನಿಮ್ಮ ಬಗ್ಗೆ ಏನೇನೋ ಗಾಸಿಪ್ ಮಾಡ್ಕೊಂಡು ಓಡಾಡಿ ಅದು ನಿಮ್ಮ ಕಿವಿಗೆ ಬಿದ್ದು ಮತ್ತೆ ನೀವು ಬೇಜಾರು ಮಾಡ್ಕೊಂಡು ಎಲ್ಲ ಬೇಕಾ ಅಲ್ಲಿ ಮನೆಯಲ್ಲಿ ಅಶ್ವಿನಿ ಮೂಡ್ ಆಫ್ ಮಾಡ್ಕೊಳ್ಳೋದು ಅವಳು ಮೂಡ್ ಆಫ್ ಮಾಡ್ಕೊಂಡಿದ್ ನೋಡಿ ನನಗೆ ಸಿಟ್ಟು ಬರೋದು ಇದೆಲ್ಲ ಬೇಕಾ ನನಗೆ ಸಿಟ್ಟು ಬಂದು ನಾನು ಅವಳ ಮೇಲೆಲ್ಲ ಕೂಗಾಡಿ ಅವಳು ನನ್ನ ಮೇಲೆ ಮುನಿಸ್ಕೊಂಡು ना नन गंडन जो अंत इोड बरो अल आगते अंत हेल्ता नानु आगबार्लू इवल
ನೀವು 13ನೇ ಶತಮಾನದವರ ತರ ಯೋಚನೆ ಮಾಡದೆ 21st ಸೆಂಚುರಿ ಅವರ ತರ ಥಿಂಕ್ ಮಾಡಬೇಕು ಅನ್ನೋದು ನನ್ನ ವಿನಂತಿ ಈ ದಿನ ಇಲ್ಲೇ ಎಲ್ಲೋ ಇದ್ದೆ ಈಗ ಮತ್ತೆ ಹೋಗಿ ಪ್ರತಾಪ್ ಮುಖ ನೋಡೋದು ಹೇಗೆ ಮುಜುಗರ ಆಗುತ್ತೆ ಅನ್ನೋ ಫೀಲಿಂಗ್ ಎಲ್ಲ ಇಟ್ಕೋಬೇಡಿ ಒಂದ್ಸಲ ಯಜಮಾನರು ನೋಡಿ ನಕ್ಕಬಿಡಿ ಎಲ್ಲ ಸರಿ ಹೋಗುತ್ತೆ ಆದರೂ ಜೆಕೆ ನನ್ನ ಮನಸ್ ಕೇಳ್ತಾ ಇಲ್ಲ ಓಹೋ ಕೇಳ್ತಾ ಇಲ್ವಾ ಒಂದು ನಿಮಿಷ ಹಲೋ ಜನೆ ಒಂದು ಹೆಲ್ಪ್ ಆಗಬೇಕಿತ್ತು ನಮ್ಮ ವಟಾರ ಇದೆಯಲ್ವಾ ಹಾ ಅದೇ ಅತ್ತೆ ಮಾವ ಇರ್ತಾರಲ್ವಾ ಅಲ್ಲಿ ಹೊರಗಡೆ ಒಂದು ಶಾಮಿಯಾನ ಬೇಕಿತ್ತು ಹಾ ಹೌದು ಹೌದು ಶಾಮಿಯಾನ ಒಂದು ಬ್ಯಾನರ್ ಮಾಡ್ಸು ಸೂಪರ್ ಸ್ಟಾರ್ ಜೆಕೆ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಅಂತ ಬೋರ್ಡ್ ಹಾಕ್ಸು ಒಳ್ಳೆ ಕ್ವಾಲಿಟಿನೇ ಇರಲಿ ಹಾ ಹಾಗೆ ಮೀಡಿಯಾದವರಿಗೂ ಫೋನ್ ಮಾಡ್ಬಿಡು ಏಯ್ ಹೇಳ್ದಷ್ಟು ಮಾಡೋ ರೀಸನ ಏನಿಲ್ಲ ಅತ್ತೆ ಮಾವ ಇಬ್ರು ಬೇರೆ ಬೇರೆ ಇದ್ದಾರೆ ಅದಕ್ಕೆ ಅವರಿಬ್ರು ಒಂದಾಗೋ ತನಕ ಜೆಕೆ ಉಪವಾಸ ಮಾಡ್ತಾನೆ ಅಂತ ಹೇಳು ಜೆಕೆ ಒಂದು ನಿಮಿಷ ಜನೆ ಹಾ ಹೇಳಿ ಅತ್ತೆ ಜೆಕೆ ಅದೆಲ್ಲ ಏನು ಬೇಡ ನಾನು ನಾನು ನನ್ನ ಮನೆಗೆ ಹೋಗ್ತೀನಿ ಹೌದಾ ಯಾಕತ್ತೆ ನಾನು ಉಪವಾಸ ಮಾಡಿ ಪಬ್ಲಿಸಿಟಿ ತಗೋಣ ಅಂತಿದ್ದೆ ಎಂತ ಚಾನ್ಸ್ ಮಿಸ್ ಮಾಡ್ಕೊಂಡೆ ಹಲೋ ಜನಿ ಬೇಡ ಕಣ ಎಲ್ಲ ಕ್ಯಾನ್ಸಲ್ ಮಾಡ್ಬಿಡು ಏಕೆ ಉಪವಾಸ ಪ್ರಯತ್ನ ವಿಫಲ ಅಂತ ಪ್ರೆಸ್ ರಿಲೀಸ್ ಕೊಡು ಬೈ ಆ ಸೋ ಹೋಗೋಣಾತೆ ಆಗಿದ್ರೆ ಲೈಕ್ ಅ ಗುಡ್ ಅತ್ತೆ ಬನ್ನಿ ಅತ್ತೆ ಬನ್ನಿ ಅಯ್ಯೋ ಇಂತ ಒಳ್ಳೆ ಸೀನ್ ನಾನು ಒಬ್ಬನೇ ನೋಡ್ತಾ ಇದ್ದೆ ಅಂತ ಮತ್ತೆ ಉರಿತಾ ಇದೆ ನನಗೆ ಛೇ ಏನ ಅನ್ಯಾಯ ಒಳ್ಳೆ ಆಗಷ್ಟೇ ಮದುವೆ ಆಗಿರೋ ಹುಡುಗಿನ ನೋಡೋ ತರ ಅವ ನೋಡ್ತಿರೋದೇನೋ ಅತ್ತೆ ಆಚ್ಕೊಳ್ತಿರೋದೇನೋ ಓಹೋ ತೋ ಎಲ್ಲ ಫೈನಲ್ ಈಗ ಏನಾರು ಸಮಸ್ಯೆ ಇದೆಯಾ ಅತ್ತೆ ನೋಡಿ ನೀವು ನನ್ನ ಒತ್ತಾಯಕ್ಕೆ ಈ ಮನೆಗೆ ವಾಪಸ್ ಬನ್ನಿ ಅಂತ ಅನ್ಕೋಬೇಡಿ ಇದು ನಿಮ್ಮ ಮನೆ ಇಲ್ಲಿ ಇರೋದು ನಿಮ್ಮ ಕುಟುಂಬ ಎಲ್ಲರಿಗೂ ಒಳ್ಳೆದಾಗ್ಲಿ ಎಲ್ಲರೂ ನಗ್ನಗ್ತಾ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಈ ಮನೆಗೆ ವಾಪಸ್ ಬಂದಿದ್ದೀರಾ ಅಂತ ನೆನಪಿಡಿ ಮಾವ ಅತ್ತೆ ಏನೋ ನೊಂದ್ಕೊಂಡು ಮನೆಯಿಂದ ಆಚೆ ಹೋಗಿದ್ರು ಇವಾಗ ಅವರ ಹತ್ರ ಹಳೆ ಬಾಕಿ ವಸೂಲಿ ಮಾಡಬೇಕಂತ ಗಲಾಟಿ ಮಾಡಬೇಡಿ ನೀವಿಬ್ರು ಖುಷಿಯಲ್ಲಿದ್ರೆ ನಾನು ಖುಷಿಯಾಗಿರ್ತೀನಿ ನಿಮ್ಮ ಮಗಳು ಖುಷಿಯಾಗಿರ್ತಾಳೆ ಅಂತ ನೆನಪಿಡ್ಕೊಳ್ಳಿ ನೀವು ನಮಗೆ ಆದರ್ಶವಾಗಿ ಬದುಕಬೇಕಾದವರು ನಿಮ್ಮಿಂದ ಕಲಿಯೋದು ತುಂಬಾನೇ ಇದೆ ನಾನು ನಿಮಗೆ ಬುದ್ಧಿ ಹೇಳೋದು ಸರಿ ಅನ್ಸಲ್ಲ ನನಗೆ ಇದನ್ನೆಲ್ಲ ನೀನು ಅಲ್ಲದೆ ನಮಗಿನ್ ಯಾರು ಹೇಳಬೇಕು ಏನೋ ಕೆಟ್ಟ ಗಳಿಗೆ ಇನ್ಮೇಲೆ ಈ ತರ ಆಗಲ್ಲ ಗುಡ್
ಅಶ್ವಿನಿನ ಕರ್ಕೊಂಡು ಮನೆಗೆ ಬಾ ಒಂದ್ಸಲ ಅಂದ್ರೆ ನಾನು ಈಗ ಹೋಗಬೇಕು ಅಂತಲ ಅಯ್ಯೋ ಹಾಗಲ್ಲ ಜಕ್ಕೆ ಸುಮ್ಮನೆ ಮಾತು ಹೇಳಿದೆ ಅಷ್ಟೇ ಓಹೋ ನೀವಿಬ್ರು ಬಹಳ ದಿನಗಳ ಆದ್ಮೇಲೆ ಮುಖ ಮುಖ ನೋಡ್ಕೊಂತಾ ಇದ್ದೀರಿ ಮಾತಾಡ್ಕೊಳ್ಳೋದೆಲ್ಲ ಇದೆಯಾ ಓಕೆ ಓಕೆ ನಾನು ಯಾಕಪ್ಪ ಡಿಸ್ಟರ್ಬ್ ಮಾಡ್ಲಿ ಹೊರಡ್ತೀನಿ ಅಯ್ಯೋ ಹಾಗಲ್ಲ ಜಕ್ಕೆ ಸುಮ್ಮನೆ ಮಾತು ಹೇಳಿದೆ ಅಷ್ಟೇ ಇಟ್ಸ್ ಓಕೆ ಮಾವ ನನಗೆ ಬೇರೆ ಏನೋ ಕೆಲಸ ಇದೆ ಹೋಗ್ತೀನಿ ಇನ್ನೊಂದ್ಸತಿ ಬರ್ತೀನಿ ಅತ್ತೆ ಮಾವಂಗೆ ಪಾಯಸ ಮಾಡ್ಬರ್ಸಿ ಇವತ್ತು ಇನ್ನೊಂದ್ ಸ್ವಲ್ಪ ಹೊತ್ತು ಇರಬಹುದಾಗಿತ್ತು ಏನೋ ಇಲ್ಲ ಇನ್ನೊಂದ್ಸತಿ ಬರ್ತೀನಿ ಅನ್ನಲ್ಲ ಐಲ್ ಕಮ್ ಬಾಯ್ ಯು ಮಾವ ಇನ್ನೊಂದ್ ಸಲ ಅತ್ತೆ ಏನಾದ್ರೂ ಜಗಳ ಮಾಡಿದ್ರೆ ಅವ್ರು ಎಲ್ಲಿ ಇರ್ತಾರೋ ಅಲ್ಲಿಗೆ ಹೋಗಿದ್ ಬಿಡಿ ಅವಾಗ ಪ್ರಾಬ್ಲಮ್ ಇರಲ್ಲ ನಮ್ ತಪ್ಪರಿವಾಗೋದಕ್ಕೆ ಒಂದ್ ಟೈಮ್ ಬರಬೇಕಮ್ಮ ಅದು ಬಂದಾಗ್ಲೇ ಗೊತ್ತಾಗೋದು ಈಗ ನನಗೂ ನನ್ನ ತಪ್ಪೇನು ನನ್ನ ತಪ್ಪಿಂದ ಏನೇನು ಆಗ್ತಿತ್ತು ಅನ್ನೋದು ಗೊತ್ತಾಯ್ತು ಅದಕ್ಕೆ ಬಂದೆ ಆದ್ರೆ ಇಷ್ಟೊಂದು ಸಡನ್ ಆಗಿ ಹೇಗಿದೆಲ್ಲ ಏನಿಲ್ಲಮ್ಮ ಜೆಕೆ ಬಂದಿದ್ದ ರಿಕ್ವೆಸ್ಟ್ ಮಾಡ್ಕೊಂಡ ಅದಕ್ಕಿಂತ ಹೆಚ್ಚಾಗಿ ಅವನು ಹೇಳಿದ ಸತ್ಯ ಅನಿಸ್ತು ಅದಕ್ಕೆ ಬಂದೆ ಜೆಕೆನಾ ಆ ದುರಂಕಾರಿ ನೋಡು ಮಾನ್ಸಿ ಒಬ್ಬರು ವ್ಯಕ್ತಿತ್ವನ ಯಾವತ್ತಿಂದೋ ನೋಡಿಕೊಂಡು ಅವ್ರು ಅದೇ ಥರ ಇರ್ತಾರೆ ಅಂದ್ಕೊಳ್ಳೋದು ಸರಿಯಲ್ಲಮ್ಮ ಜೆ ಕೆ ಖಂಡಿತ ದುರಹಂಕಾರಿ ಅಲ್ಲ ಅವನ ಮಾತಲ್ಲಿ ಕಾಳಜಿ ಇತ್ತು ಎಷ್ಟು ವಿನಯ ಇತ್ತು ಗೊತ್ತಾ ನಾವೆಲ್ಲರೂ ಖುಷಿಯಲ್ಲಿರಬೇಕು ಅನ್ನೋ ಕಳಕಳಿ ಇತ್ತಮ್ಮ ಓಹೋ ಇದೊಳ್ಳೆ ಚೆನ್ನಾಗಿದೆ ಮಾಡೋದೆಲ್ಲ ಮಾಡಿ ಈಗ ಏನಾಗಿದೆ ಅಂತ ಕೇಳ್ತಿದ್ಯಾ ನಿನ್ನಿಂದಾಗಿ ಈಗ ನಮ್ಮ ಅಪ್ಪ ಅಮ್ಮ ಬೇರೆ ಆಗಿದ್ದಾರೆ ಎಲ್ಲ ನಿನ್ನಿಂದಾಗಿ ಜೆಕೆ ನಿನ್ನಿಂದಾಗಿ ಅಪ್ಪ ಅಮ್ಮನ ಕಣ್ಣೀರಲ್ಲಿ ಕೈ ತೊಳಸ್ತಾ ಇರೋ ಅಶ್ವಿನಿ ಖಂಡಿತ ನೆಮ್ಮದಿ ಆಗಿರೋಕ್ ಸಾಧ್ಯ ಇಲ್ಲ ಇರ್ಲೋಬಾರ್ದು ಗಂಡ ಹೆಂಡತಿಯಾಗಿ ನೀವಿಬ್ರು ಖುಷಿಯಾಗಿ ಸಂಸಾರ ಮಾಡಲ್ಲ ನೋಡ್ತಾ ಇರಿ ಏನಾಯ್ತು ಮಾನ್ಸಿ ಯಾಕೆ ಸುಮ್ಮನೆ ನಿಂತ್ಬಿಟ್ಟೆ ಏನಾಯ್ತು ನಿನಗೆ ಏನಿಲ್ಲ ಅಪ್ಪ ಅಮ್ಮ ಮನೆಗೆ ಬಂದಿರೋ ಸರ್ಪ್ರೈಸ್ ಬಗ್ಗೆ ಯೋಚನೆ ಮಾಡ್ತಿದ್ದೆ ನಂಬೋಕೆ ಆಗ್ತಿಲ್ಲ ಇನ್ನು ನನಗೆ ಆದ್ರೆ ನಾನು ನಿನ್ನ ಹತ್ರ ಬಂದು ಬೇಡ್ಕೊಂಡಾಗ ಬರಲೇ ಇಲ್ಲ ನೀನು ಜೆಕೆ ಹೇಳಿದ ತಕ್ಷಣ ಬಂದ್ಬಿಟ್ಟೆ ಅಲ್ಲ ಮಾನ್ಸಿ ಹೇಳಿದ್ನಲ್ಲ ಕಂದ ಸಮಯ ಸಂದರ್ಭ ಮುಖ್ಯ ಆಗುತ್ತೆ ಅಂತ ನೀನ್ ಯಾಕೆ ಅದಕ್ಕೆ ಬೇಜಾರು ಮಾಡ್ಕೊಳ್ತೀಯಾ ಗೊತ್ತಮ್ಮ ಸುಮ್ಮನೆ ತಮಾಷೆಗಂದೆ ನೀನ್ ಮನೆಗೆ ಬಂದಲ್ಲ ಅದೇ ಖುಷಿ ನಂಗೆ ಇನ್ಮೇಲೆ ಹೀಗೆಲ್ಲ ಜಗಳ ಮಾಡಿದ್ರೆ ನೋಡು ನಾನು ಎಲ್ಲಿಗೂ ಹೋಗಲ್ಲ ಕಂದ ಇಲ್ಲೇ ಇರ್ತೀನಿ ಗುರಾಯಿಸೋದನ್ನ ಕಲ್ತಿರೋ ಹಾಗಿದೆ ನಿಮ್ನ ನೋಡಿ ನನಗೇನ್ ಲಾಭ ಭಾವನ ನಾನು ಹೋಗ್ತಾ ಇದ್ದೆ ನೀವೇ ಅಡ್ಡ ಬಂದ್ರಿ ನಿಮ್ ಬದ್ಲಿಗೆ ಇಲ್ಲೊಂದ್ ಪ್ರಾಣಿ ಬಂದಿದ್ರು ಹೀಗೆ ನೋಡ್ತಾ ಇದ್ದೆ ನನ್ನೇ ಪ್ರಾಣಿ ಅಂತ ಇದೀಯಾ ಅರೆ ನಿಮಗ್ ಹಾಗೆ ಹೇಳಿಲ್ಲಪ್ಪ ನಾನು ನೀವಾಗ ಅಂದ್ಕೊಳ್ಳೋದ್ರಲ್ಲಿ ತಪ್ಪೇನು ಇಲ್ಲ ಯಾಕಂದ್ರೆ ಮನುಷ್ಯನು ಒಬ್ಬ ಪ್ರಾಣಿನೇ ತಾನೆ ಅದಕ್ಕೋಸ್ಕರನೇ
आवागावाग प्राणिगल तर आड़ताने नालगे निंतल निल्लला क्षण कोंसल बुद्धि बदलाइस्ताने अदकोस्करने मोन्ने जेके निम्मन्न नायिगे होलिसिद्दु मुंदे नान हेळोदेन बेकागिल्ल नीवे नेनप माड्कोळ्ळि नोडु अश्विनी निन् याको अति आयतु हीगेल्ल हेळिद्रे नानु सुम्मने इरल्ल अय्यो हौदा भावना अवरे निवेन्नेन् माडोद बाकि इदे अष्टक्कु निव् माडिरो केलस प्राणिगळु माडल्ल अय्यो पाप अंत ई मनेयल्लि उळिसिकोंडे नोडि अदक्के निव् ननगे सरियाद पाठाने कलिसिदीर केलस आगबेकु अंद्रे कत्ते कालादरू हिडिबेकु अन्नो गादे इदे अश्विनी ನನಗಷ್ಟು ಗೊತ್ತಿಲ್ಲ ನಾನೇನು ನನ್ನ ಬುದ್ಧಿ ಏನು ಅನ್ನೋದು ಗೊತ್ತಾದ ಮೇಲೂ ನೀನಾಗಿ ನೀನೇ ಹಳ್ಳಕ್ಕೆ ಬಿದ್ರೆ ನಾನೇನ್ ಮಾಡಕಾಗುತ್ತೆ ಹಳ್ಳಕ್ಕೆ ಬಿದ್ದಿದ್ ನಾನು ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ಮೂರ್ಖತನ ಭಾವನಾ ಹೌದು ನಾನು ನಿಮ್ಮನ್ನ ನಂಬಿದೆ ಪಾಪ ಅಂದ್ಕೊಂಡು ಸಹಾಯ ಮಾಡಿದೆ ಇವತ್ತೇನೋ ನೀವು ಗೆದ್ದೆ ಅಂದ್ಕೊಂಡು ತುಂಬಾನೇ ಖುಷಿಯಾಗಿರಬಹುದು ಆದ್ರೆ ನಾಳೆ ನೀವು ಬಿದ್ರೆ ನಿಮ್ಮನ್ನ ಎತ್ತೋಕೂ ಯಾರು ಬರಲ್ಲ ಅನ್ನೋದನ್ನ ನೆನಪಿಟ್ಕೊಳ್ಳಿ ಇನ್ನೊಮ್ಮೆ ನಿಮಗೆ ನಿಜವಾಗ್ಲೂ ಸಹಾಯ ಬೇಕು ಅಂತ ಬಂದ್ರೂ ಕೂಡ ತೋಳಾ ಬಂತು ತೋಳಾ ಅನ್ನೋ ತರ ಆಗುತ್ತೆ ಪದೇ ಪದೇ ಬಂದು ನಿನ್ನ ಹತ್ರ ಸಹಾಯ ಕೇಳೋಷ್ಟು ದಡ್ಡಿ ಅನ್ಕೊಂಡ್ಯಾ ನನ್ನ ಅವಶ್ಯಕತೆ ಇದ್ದಾಗ ಮಾತ್ರ ಇಂತ ನಾಟಕ ಆಡ್ತೀನಿ ಅಷ್ಟೆ ಚೇಕೆ ಹೇಳಿದ್ರು ಭಾವನಾ ನಾಟಕ ಮಾಡ್ತಾ ಇರ್ತಾಳೆ ಅವಳ ನಂಬೇಡ ಅಂತ ನಾನೇ ಅವರ ಮಾತು ಕೇಳಲಿಲ್ಲ ಇರ್ಲಿ ನನಗೆ ಇದೊಂದು ಪಾಠ ಭಾವನಾ ಥ್ಯಾಂಕ್ಸ್ ನಿನ್ ಥ್ಯಾಂಕ್ಸ್ ನಾನು ನೀನೇ ಇಟ್ಕೊ ಬೇರೆ ಯಾರ್ಗಾದರೂ ಅಗತ್ಯ ಇರೋರಿಗೆ ಕೊಡು ಏನಂದೆ ನೀನು ನಾನು ನಾಟಕ ಆಡ್ತಾ ಇದ್ದೆ ಅಂತ ಜೆಕೆ ಹೇಳಿದ್ನಾ ಇದೆ ಜೆಕೆ ಏನು ಮಾಡ್ದ ಗೊತ್ತಾ ನಾನು ಹೇಳಿದೆ ಅನ್ನೋ ಕಾರಣಕ್ಕೆ ನಿನ್ನ ಹತ್ರ ಬಂದು I love you ಅಂತ ಹೇಳ್ದ ಇದರ ಅರ್ಥ ಏನು ಹೇಳು ಅವನು ನನ್ನ ಹತ್ರ ಕಟ್ಟಿರೋ ಚಾಲೆಂಜ್ ಗೆಲ್ಲಬೇಕಾಗಿತ್ತು ಅದಕ್ಕೆ ನಿನ್ನ ಹತ್ರ ಬಂದು ಲವ್ ಯು ಅಂತ ಹೇಳ್ದ ಸೋ ನಾಟಕನೇ ಮಾಡ್ಲಿ ಏನೇ ಮಾಡ್ಲಿ ನನ್ನ ಮಾತು ಪರಿಣಾಮ ಬೀರೋದಂತ ಸತ್ಯ ಅಶ್ವಿನಿ ನೋಡಿ ಭಾವನಾ ನೀವು ತಿಳ್ಕೊಂಡಿರೋದಷ್ಟೇ ಸತ್ಯ ಅಂತ ಅನ್ಕೋಬೇಡಿ ಕಣ್ಣಿ ಕಾಣೋದೇ ಒಂದು ನಡೆಯೋದೇ ಮತ್ತೊಂದು ಆಗಿರಬಹುದು ಅಲ್ವಾ ಜೆಕೆ ಎಷ್ಟೇ ಆದ್ರೂ ನನ್ನ ಗಂಡ ನೀವು ಏನೇ ಮಾಡಿದ್ರು ನಮ್ಮಿಬ್ಬರನ್ನ ದೂರ ಮಾಡೋಕೆ ಸಾಧ್ಯನೇ ನಮ್ಮ ಮಧ್ಯೆ ಏನೇ ಭಿನ್ನ ಅಭಿಪ್ರಾಯ ಇದ್ರು ಅದು ಮೂರನೇ ಅವರಿಗೆ ಸಂಬಂಧನೇ ಪಡಲ್ಲ ನೋಡು ನಿನ್ನ ಜೆಕೆನ ದೂರ ಮಾಡಿ ನನಗೆ ಯಾವ ಲಾಭನೂ ಆಗಬೇಕಾಗಿಲ್ಲ ನನಗೆ ಸತ್ಯ ಗೊತ್ತಾಗಬೇಕಾಗಿತ್ತು ಅಷ್ಟೇ ನಿನ್ನ ಕಂಡ್ರೆ ಜೆಕೆಗೆ ಆಸಕ್ತಿ ಇಲ್ಲ ಅನ್ನೋದು ನನಗೆ ಗೊತ್ತಾಯ್ತು ನನಗೆ ಸಾಕು ಸಾಕು ಅನ್ನೋ ಪದಕ್ಕೆ ನಿಮ್ಮ ಡಿಕ್ಷನರಿಲಿ ಜಾಗಾನೇ ಇಲ್ಲ ಅನ್ನೋದು ನನಗೆ ಅರ್ಥ ಆಗಿದೆ ಭಾವನಾ ನಾನು ಈ ಮನೆಗೆ ಬಂದಮೇಲೆ ಜೆಕೆ ಏನು ಅನ್ನೋದು ಅರ್ಥ ಆಗಿದೆಯೋ ಇಲ್ವೋ ಗೊತ್ತಿಲ್ಲ ಆದ್ರೆ ನೀವು ಏನು ಅನ್ನೋದನ್ನ ಚೆನ್ನಾಗಿ ಕಲ್ತಿದ್ದೀನಿ ನೀನು ಏನು ಕಲ್ತು ಏನು ಪ್ರಯೋಜನ ಅಶ್ವಿನಿ ನಿನ್ನ ಆಫೀಷಿಯಲ್ ಗಂಡನೇ ನಿನ್ನ ಜೊತೆಗೆ ಇಲ್ವಲ್ಲ ಪ್ರೀತಿ ಪ್ರೇಮ ಅಂದ್ರೆ ಏನು ಅಂತಾನೆ ಅವನಿಗೆ ಗೊತ್ತಿಲ್ಲ ಚೆನ್ನಾಗಿ ಸಂಸಾರ ಮಾಡೋದಿಕ್ಕು ಯೋಗ್ಯತೆ ಬೇಕು ಒಂದು ಮಗು ಹೆರ್ದೇ ಇದ್ದವಳು ಹತ್ತು ಮಕ್ಕಳು ಹೆತ್ತವಳಿಗೆ ಮಕ್ಕಳು ಸಾಕೋದು ಹೇಗೆ ಅಂತ ಹೇಳ್ಕೊಟ್ಟಿದ್ಲಂತೆ ಹಾಗಾಯ್ತು ನಿಮ್ಮ ಕಥೆ ಮೊದಲು ನಿಮ್ಮ ಗಂಡನ ಜೊತೆ ನೆಟ್ಟಿಗೆ ಸಂಸಾರ ಮಾಡೋದು ಕಲೀರಿ ಆಮೇಲೆ ನನ್ನ ಹತ್ರ ಬನ್ನಿ